ವೆಲ್ಕಮ್ ಬ್ಯಾಕ್ ಟು ರವಿ ಫೈರ್ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್. ಅನ್ನ ಭಾಗ್ಯದ ಹಣ ಬಂದಿದೆಯಾ ಇಲ್ವಾ ಅಂತೇಳ್ಬಿಟ್ಟು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು, ಹಾಗೂ ಸೆಪ್ಟೆಂಬರ್ ತಿಂಗಳ ಅನ್ನ ಭಾಗ್ಯದ ಹಣ ಯಾರ್ಯಾರಿಗೆ ಬರುತ್ತೆ ಯಾರ್ಯಾರಿಗೆ ಬರೋದಿಲ್ಲ ಮತ್ತು ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಂಥವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಮಾಹಿತಿಯನ್ನು ಪಡೆಯಿರಿ ಫ್ರೆಂಡ್ಸ್. ನಿಮ್ಮ ಗೂಗಲ್ ಕ್ರೋಮನ್ನು ಓಪನ್ ಮಾಡಿಕೊಂಡು ಸರ್ಚ್ ಬಾಕ್ಸಲ್ಲಿ ಆರ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಈ ರೀತಿ ಓಪನ್ ಆಗುತ್ತೆ. ಫಸ್ಟಲ್ಲಿ ಕಾಣ್ತಾ ಇದೆ ನೋಡಿ ಈ ಸರ್ವಿಸ್ ಅಂತೇಳ್ಬಿಟ್ಟು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಓಪನ್ ಆಗುತ್ತೆ. ಇದರಲ್ಲಿ ನೀವು ಈ ಸ್ಥಿತಿ ಅಂತ ಕಾಣ್ತಾ ಇದೆ ನೋಡಿ, ಅದ್ರ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿದ್ರೆ DBT ಸ್ಥಿತಿ ಅಂತ ಕಾಣ್ತಾ ಇದೆ ನೋಡಿ, ಅದ್ರ ಮೇಲೆ ಒಂದ್ಸರಿ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ಓಪನ್ ಆಗುತ್ತೆ. ಬೆಂಗಳೂರು ಡಿಸ್ಟಿಕ್ ಅವರು ಮೇಲೆಗಡೆ ಕಾಣಿಸ್ತಾ ಇದೆ ನೋಡಿ, ಓನ್ಲಿ ಫಾರ್ ಬೆಂಗಳೂರು ಅಂತೇಳ್ಬಿಟ್ಟು. ಬೆಂಗಳೂರು ರೂರಲ್ ಮತ್ತು ಅರ್ಬನ್ ಅವರು ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿ ಓನ್ಲಿ ಫಾರ್ ಕಲಬುರ್ಗಿ ಅಂತ ಅದ್ರ ಕೆಳಗಡೆ ಡಿಸ್ಟಿಕ್ ಕಾಣ್ತಾ ಇರೋರು ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಓನ್ಲಿ ಫಾರ್ ಬೆಳಗಾವಿ ಅಂತ ಕಾಣ್ತಾ ಇದೆ ನೋಡಿ, ಕೆಳಗಡೆ ಕಾಣಿಸ್ತಾ ಇರೋ ಡಿಸ್ಟಿಕ್ ಅವರು ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಫುಲ್ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ, ನೇರ ನಗದು ವರ್ಗಾವಣೆ ಸ್ಥಿತಿ DBT ಅಂತ. ಅದ್ರ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಜುಲೈ ತಿಂಗಳನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಹಾಕಿ, ಅಲ್ಲಿ ಕ್ಯಾಪ್ಚರ್ ಏನು ಕಾಣಿಸ್ತಾ ಇದೆ ಆ ಒಂದು ಕ್ಯಾಪ್ಚರನ್ನು ಹಾಕಿ ಗೋ ಅಂತ ಕೊಡಿ. ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅವರ ಒಂದು ರೇಷನ್ ಕಾರ್ಡ್ ನಂಬರ್ ಬರುತ್ತೆ, ಬ್ಯಾಂಕ್ ಅಕೌಂಟ್ ನಂಬರ್ ಬರುತ್ತೆ, ನಂತರ ಎಷ್ಟು ಜಮಾ ಆಗಿದೆ ಅಂತಲೂ ಬರುತ್ತೆ, ಯಾವ ಬ್ಯಾಂಕ್ಗೆ ಹಣ ಬಂದಿದೆ ಅಂತೇಳ್ಬಿಟ್ಟು ಫುಲ್ ಡೀಟೇಲ್ ಬರುತ್ತೆ, ಯಾವ ದಿನಾಂಕದಂದು ಬಂದಿದೆ ಅಂತ ಸಹ ಬರುತ್ತೆ. ಅದೇ ರೀತಿ ಆಗಸ್ಟ್ ತಿಂಗಳ ಅನ್ನಭಾಗ್ಯದ ಹಣ ಬಂದಿದೆಯಾ ಇಲ್ವಾ ಅಂತ ನೋಡ್ಕೋಬೇಕಾದ್ರೆ ನೀವು ಆಗಸ್ಟ್ ತಿಂಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಕ್ಯಾಪ್ಚರ್ ಏನು ಕಾಣಿಸ್ತಾ ಇದೆ ಆ ನಂಬರನ್ನು ಹಾಕಿ ಗೋ ಅನ್ನೋದ್ರ ಮೇಲೆ ಕ್ಲಿಕ್ ಕೊಡಿ. ಯಾವ ತಿಂಗಳು ಯಾವ ದಿನಾಂಕದಂದು ಇವ್ರಿಗೆ ಅನ್ನಭಾಗ್ಯದ ಹಣ ಬಂದಿದೆ ಅಂತ ಗೊತ್ತಾಗುತ್ತೆ, ಯಾವ ಬ್ಯಾಂಕ್ಗೆ ಬಂದಿದೆ ಅಂತ ಗೊತ್ತಾಗುತ್ತೆ, ಎಷ್ಟು ಬಂದಿದೆ ಅಂತ ಗೊತ್ತಾಗುತ್ತೆ. ಸೊ ಇದೇ ರೀತಿ ನೀವು ಕೂಡ ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡ್ಕೋಬೋದು. ನಂತರ ಸೆಪ್ಟೆಂಬರ್ ತಿಂಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಕ್ಯಾಪ್ಚರನ್ನು ಹಾಕಿ ಗೋ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಪಾವತಿ ಪ್ರಗತಿಯಲ್ಲಿದೆ ಅಂತ ಬಂದರೆ ನಿಮಗೆ 100% ಸೆಪ್ಟೆಂಬರ್ ತಿಂಗಳ ಅನ್ನಭಾಗ್ಯದ ಹಣ ಬಂದೇ ಬರುತ್ತೆ ಅಂತೇಳ್ಬಿಟ್ಟು ಅದರ ಅರ್ಥ. ಯಾವ ದಿನಾಂಕ ಬರುತ್ತೆ ಅಂತ ಅಂದರೆ ಅಕ್ಟೋಬರ್ 10 ಹಿಡಿದು 15 ಒಳಗಾಗಿ ನಿಮಗೆ ಅನ್ನಭಾಗ್ಯದ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ನೀವು ಈ ರೀತಿ ಮೊಬೈಲಲ್ಲೇ ಚೆಕ್ ಮಾಡ್ಕೋಬೋದು, ತುಂಬ ಸಿಂಪಲ್ ಆಗಿರುತ್ತೆ. ಅದೇ ರೀತಿ ನಿಮಗೆ ಪರಿಚಯ ಇರ್ತಕ್ಕಂಥವ್ರದ್ದು ಸಹ ನೀವು ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡ್ಕೋಬಹುದು. ಮತ್ತು ಯಾರಿಗೆಲ್ಲ ಸೆಪ್ಟೆಂಬರ್ ತಿಂಗಳ ಅನ್ನಭಾಗ್ಯದ ಹಣ ಬರೋದಿಲ್ಲ ಅಂತ ಅಂದರೆ, ಸೆಪ್ಟೆಂಬರ್ ತಿಂಗಳಲ್ಲಿ ಯಾರೆಲ್ಲ 10 kg ಅಕ್ಕಿಯನ್ನು ಪಡೆದಿದ್ದಾರೆ ಅಂಥವ್ರಿಗೆಲ್ಲ ಅನ್ನಭಾಗ್ಯದ ಹಣ ಬರೋದಿಲ್ಲ. ನೀವು ಇಲ್ಲಿ ಸುಲಭವಾಗಿ ಚೆಕ್ ಮಾಡ್ಕೋಬೋದು. ಇಲ್ಲಿ ಮೆಂಬರ್ ಕೌಂಟರ್ ಹತ್ರ ಇಬ್ಬರು ಇದ್ದಾರೆ, ಇಬ್ಬರಿಗೆ ಎಷ್ಟು ಕೆ ಜಿ ಅಕ್ಕಿಯನ್ನು ಕೊಟ್ಟಿದ್ದಾರೆ ಅಂದರೆ ಎಲಿಜಿಬಿಲಿಟಿ ಕ್ವಾಂಟಿಟಿ ಹತ್ರ 10 kg ಅಕ್ಕಿಯನ್ನು ಕೊಟ್ಟಿದ್ದಾರೆ. ಅಂದರೆ ಒಬ್ಬೊಬ್ಬರಿಗೆ 5-5 kg ಸೇರಿ ಇಬ್ಬರಿಂದ 10 kg ಅಕ್ಕಿಯನ್ನು ಕೊಟ್ಟಿರ್ತಾರೆ. ಈ ರೀತಿ ಯಾರ್ಯಾರು 5 kg ಅಕ್ಕಿಯನ್ನು ಪಡೆದಿರ್ತಾರೆ ಅಂಥವ್ರಿಗೆ ಅನ್ನಭಾಗ್ಯದ ಹಣ ಬರುತ್ತೆ. ಯಾರೆಲ್ಲ 10 kg ಅಕ್ಕಿಯನ್ನು ಪಡೆದಿರ್ತಾರೆ ಅಂಥವ್ರಿಗೆ ಅನ್ನಭಾಗ್ಯದ ಹಣ ಬರೋದಿಲ್ಲ ಅಂತೇಳ್ಬಿಟ್ಟು ಅರ್ಥ ಮಾಡ್ಕೋಬೇಕು. NPCI ಚೆಕ್ ಬಟ್ ಆಧಾರ್ ಅಥೆಂಟಿಕೇಷನ್ ಚೆಕ್ ಫೈಲ್ಡ್ ಅಂತ ಬಂದರೆ ನಿಮಗೆ ಅನ್ನಭಾಗ್ಯದ ಹಣ ಬರೋದಿಲ್ಲ. ಹಾಗಾಗಿ ನೀವು ನಿಮ್ಮ ಬ್ಯಾಂಕಿಗೆ ಹೋಗ್ಬಿಟ್ಟು ಆಧಾರ್ ಅಥೆಂಟಿಕೇಷನನ್ನು ಮಾಡಿಸಿ, ನಿಮ್ಮ ಅಕೌಂಟ್ಗೆ ಆಧಾರ್ ಲಿಂಕನ್ನು ಮಾಡಿಸಿ, NPCI ಮ್ಯಾಪಿಂಗನ್ನು ಮಾಡಿಸಿ, ಇಲ್ಲ ಅಂತ ಅಂದರೆ ನಿಮಗೆ ಅನ್ನಭಾಗ್ಯದ ಹಣ ಬರೋದಿಲ್ಲ. ಹಾಗೂ ಗೃಹಲಕ್ಷ್ಮಿ ಹಣ ಬರೋದು ಕೂಡ ಡೌಟ್ ಆಗುತ್ತೆ. ಸೊ ಆದಷ್ಟು ಬೇಗ ಈ ಕೆಲಸವನ್ನು ಮಾಡಿಸಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.